ಹೇಳಿ ಅತ್ತೆ, ನೀವೀಗ್ಲೂ ನನ್ನ ತಾಯಿನ ದ್ವೇಷಿಸ್ತಾ ಇದ್ದೀರಾ? ಪ್ರೀತಿ ಬಾವಿಗೆ ತಳ ಇಲ್ಲ, ಹಾಗೆ ದ್ವೇಷದ ಬಾವಿಗೂ ತಳ ಇಲ್ಲ. ನೀವೀಗ್ಲೂ 26 ವರ್ಷದ ನಂತರನೂ ನಿರಂತರವಾಗಿ ನಮ್ಮ ತಾಯಿನ ದ್ವೇಷಿಸ್ತಾ ಇದ್ದೀರಾ? ಅತ್ತೆ, ನಾನ್ ನಿಮ್ಮನ್ನೇ ಪ್ರಶ್ನೆ ಕೇಳ್ತಿರೋದು, ನೀವೇ ಉತ್ತರ ಹೇಳ್ಬೇಕು. ನನ್ನ ಮದುವೆ, ನಿಮ್ಮ ಮಗಳ ಮದುವೆ ಆಗ್ಬೇಕಂದ್ರೆ ಈ ಮೌನ ಉತ್ತರ ಅಲ್ಲ. ನಾನ್ ಕೇಳಿದ ಪ್ರಶ್ನೆಗೆ ಉತ್ತರ ಹೇಳಲೇಬೇಕು. ಯಾವತ್ತೂ ಆದ ಘಟನೆ ಕಾರಣಕ್ಕೆ ಇವತ್ತಿಗೂ ನಮ್ಮ ತಾಯಿನ ದ್ವೇಷಿಸ್ತಾ ಇದ್ದೀರಾ? ಚಂದು, ನೀ ಭಯ ಪಡ್ಬೇಡ ಶ್ರುತಿ. ಇವ್ರು ಯಾರ ಕಾರಣಕ್ಕೂ ನಾನು ನಿನ್ನ ಲವ್ ಮಾಡ್ಲಿಲ್ಲ. ಯಾರೇ ಬೇಡ ಅಂದ್ರು ನಾನು ನಿನ್ನ ಮದುವೆ ಆಗೇ ಆಗ್ತೀನಿ. ಆದ್ರೆ ಒಂದ್ ಕಂಡೀಷನ್, ಈಗ ಸದ್ಯಕ್ಕೆ ನೀನು ಮೌನವಾಗಿರ್ಬೇಕು. ಚಂದು, ಈಗ ಏನಾಯ್ತು ಅಂತ ಹೀಗೆಲ್ಲ ಮಾತಾಡ್ತಿದ್ಯಾ? ಈ ಮನೇಲಿರೋರೆಲ್ಲ ಒಂದೇ ಕಣೋ. ಕಲ್ಪನಾ ಎಲ್ರನ್ನೂ ಕರೆದ್ಲಲ್ಲ. ಕರೆಕ್ಟ್, ಎಲ್ರನ್ನೂ ಕರೆದ್ರು ಸರಿ, ಆದ್ರೆ ಅಮ್ಮನ್ನ ಕರೀಲಿಲ್ವಲ್ಲ. ಅಜ್ಜಿ, ನಾನು ಕೇಳ್ತಿರೋ ಪ್ರಶ್ನೆಗೆ ನಿನ್ನ ಹತ್ರ ಉತ್ತರ ಇದ್ರೆ ಹೇಳು, ಇಲ್ದೆ ಹೋದ್ರೆ ನಿಮ್ ಮಗಳಿಗೆ ಹೇಳಕ್ ಬಿಡು. ಮಗನ್ ಮದ್ವೆಗೆ ತಾಯಿನ ಯಾಕೆ ಕರಿಬೇಕು? ತಾಯಿನೇ ಬರ್ಬೇಕಲ್ವಾ? ಅಜ್ಜಿ, ಒಳ್ಳೆ ಅವಿವೇಕಿ ತರ ಮಾತಾಡ್ಬೇಡಿ. ತಾಯಿನ ಯಾಕೆ ಕರಿಬೇಕು? ತಾಯಿನೇ ಬರ್ಬೇಕಲ್ವಾ? ಅಜ್ಜಿ, ಒಳ್ಳೆ ಅವಿವೇಕಿ ತರ ಮಾತಾಡ್ಬೇಡಿ. ನಿನ್ನ ಮೊಮ್ಮಗಳು ಮದುವೆಗೆ ನಿನ್ನ ಮಗಳು ಬಂದು ಯಾಕೆ ಕರಿಬೇಕು? ಹಾಗೆ ಹೋಗ್ಬೋದಿತ್ತಲ್ಲ ನೀನು. ಚಂದು, ದೊಡ್ಡವ್ರ ಜೊತೆ ಹೇಗ್ ಮಾತಾಡ್ಬೇಕು ಅಂತ ಗೊತ್ತಿಲ್ಲ ನಿನ್ಗೆ? ಯಾರು ನಿನಗೆ ಮಾತಾಡೋದನ್ನ ಕಲ್ಸಿದ್ದು? ನೀವೇ ಕುಂದತ್ತೆ, ನೀವೇ ನನಗೆ ಮಾತಾಡೋದ್ ಕಲ್ಸಿದ್ದು. ಅದೇ ನೀವು ಮಾಡಿದ ತಪ್ಪು. ಚಂದು, ಅತ್ತೆ ಪ್ಲೀಸ್, ಈಗ ನನ್ನ ಮಾತು ಕಲ್ಪನಾ ಅತ್ತೆ ಜೊತೆ ಮಾತ್ರ. ಅತ್ತೆ, ನಾನು ಪ್ರಶ್ನೆ ಕೇಳ್ತಾ ಇದ್ದೀನಿ, ನೀವು ಉತ್ತರ ಹೇಳಲೇಬೇಕು. ನಾನು ನಿಮ್ಮ ಮಗಳನ್ನ ಪ್ರೀತಿಸಿ ಮದುವೆ ಆಗ್ತಿದ್ದೀನಿ, ಅದಕ್ಕೆ ನಿಮ್ಮ ಸಂಪೂರ್ಣ ಒಪ್ಪಿಗೆ ಇದೆ. ಅದೇ ನಿಮ್ಮ ಅಣ್ಣ ನನ್ನ ತಾಯಿನ ಪ್ರೀತಿಸಿ ಮದುವೆ ಆದಾಗ ನೀವು ಒಪ್ಪಿರ್ಲಿಲ್ಲ ಅಲ್ವಾ? ಚಂದು, ಆಗೋಗಿರೋ ಕಥೆಗೆ ಆಗ್ಬೇಕಾಗಿರೋ ಕಥೆಗೂ ಯಾಕೆ ತಳಕಾಗ್ತಿದ್ಯಾ? ಹೌದಜ್ಜಿ, ಕರೆಕ್ಟಾಗಿ ಮಾತಾಡ್ತಾ ಇದೀಯ. ಆದ್ರೆ ಈ ಮಾತನ್ನ ನನಗಲ್ಲ, ಕಲ್ಪನಾ ಅತ್ತೆ ಹೇಳು. ಅತ್ತೆ, ನಿಮ್ಮ ಅಣ್ಣನ ಮಗನ್ನ ನೀವು ಅಳಿಯ ಅಂತ ಒಪ್ಕೊಳ್ತಿದ್ದೀರಾ, ಅದೇ ನಿಮ್ಮ ಅಣ್ಣನ ಹೆಂಡತಿನ ಅತ್ತಿಗೆ ಅಂತ ಯಾಕೆ ಒಪ್ಕೋತಾ ಇಲ್ಲ? ಮಳೆ ಬಂತು, ಮಳೆ ನಿಂತು ಹೋಯ್ತು, ಆದ್ರೆ ಮರದ ಕೆಳಗೆ ನಿಮ್ಮ ದ್ವೇಷದ ಮಳೆ ಹನಿ ಇನ್ನೂ ಸೋರ್ತಾನೇ ಇದೆ. ಯಾಕೆ? ನಿಮ್ಮ ಅಣ್ಣ ಸತ್ತೋದ್ರು, ಸತ್ತೋಗಿರೋರ್ ಮೇಲೆ ಸೇಡ್ ತೀರ್ಸ್ಕೊಳಕ್ಕಾಗಲ್ಲ, ಅದಕ್ಕೆ ಜೀವಂತವಾಗಿರೋ ನನ್ನ ತಾಯಿ ಮೇಲೆ ಜೀವನ ಪೂರ್ತಿ ಸೇಡ್ ತೀರ್ಸ್ಕೋಬೇಕು ಅಂತಿದ್ದೀರಾ? ಚಂದು, ಅಮ್ಮ, ತಾಯಿ ಮೌನಕ್ಕೆ ಮಗ ಮಾತಾಗ್ಬೇಕು. ಸತ್ಯಕ್ಕೂ ಒಂದು ಕಾಲ ಇದೆ. ನನಗೆ ಮಾತಾಡಕ್ ಬಿಡಮ್ಮ. ಕಲ್ಪನಾ ಅತ್ತೆ, ನನ್ನ ಪ್ರಶ್ನೆಗೆ ಮೌನ ಉತ್ತರ ಅಲ್ಲ. ಚಂದು, ಅತಿ ಆಯ್ತು ನಿಂದು. ನಿನಗೆ ಯಾವ ವಿಷಯನೂ ಸರಿಯಾಗಿ ಗೊತ್ತಿಲ್ಲ. ಸುಮ್ನೆ ಇದ್ಬಿಡು. ಅಕ್ಕನ ಜೊತೆ ಹೀಗೆಲ್ಲ ಮಾತಾಡಿದ್ರೆ ನಾನ್ ಸುಮ್ನೆ ಇರಲ್ಲ. ಅತ್ತೆ, 26 ವರ್ಷದಿಂದ ಅಮ್ಮ ಸುಮ್ನಿದ್ದಾರೆ, ಒಂದ್ 26 ನಿಮಿಷ ಸುಮ್ನಿರಿ. ನಿಮ್ಗಳ ದ್ವೇಷದ ನೆಲದ ಮೇಲೆ ನನ್ಗೂ ಶ್ರುತಿ ಪ್ರೀತಿಗೆ ಮಣೆ ಹಾಕ್ತಾ ಇದ್ದೀರಾ ಅಲ್ವಾ? ನಾನು ಕೇಳ್ತಿರೋ ಪ್ರಶ್ನೆಲಿ ಏನ್ ತಪ್ಪಿದೆ ಅಂತ? ಏನ್ ತಪ್ಪಿದೆ? ನಮ್ ತಂದೆ ಮಾಡಿದ ತಪ್ಪನೆ ನಾನ್ ಮಾಡ್ತಾ ಇದ್ದೀನಿ, ಅಮ್ಮ ಮಾಡಿದ ತಪ್ಪನ
ಶ್ರುತಿ ಮಾಡ್ತಾ ಇದ್ದಾಳೆ. ಹಾಗಂತ ನಮ್ಮಿಬ್ರು ನೀವು ದ್ವೇಷಿಸ್ತೀರಾ? ಹಾ, ಹೇಳಿ. ಇಲ್ಲ ತಾನೆ? ಅಂದ್ರೆ ಒಂದ್ ಕಣ್ಣಿಗೆ ಬೆಣ್ಣೆ, ಇನ್ನೊಂದ್ ಕಣ್ಣಿಗೆ ಸುಣ್ಣ ಅಂತ. ಚಂದು, ನನ್ನ ತಾಳ್ಮೆಗೂ ಒಂದ್ ಮಿತಿ ಇದೆ. ನನ್ನ ಮಗಳೆದ್ರಿಗೆ ಇನ್ನು ಒಂದೇ ಒಂದ್ ಮಾತಾಡಿದ್ರು ಜಾರ್ಸ್ ಒದ್ದು ಬಿಡ್ತೀನಿ. ಇದ್ದಿದ್ದನ್ನ ಇದ್ದಾಗ ಹೇಳಿದ್ರೆ ಯಾರೋ ಎದ್ ಬಂದು ಎದೆಗೋದ್ರಂತೆ. ಇದು ನೀವೇ ಹೇಳ್ಕೊಟ್ಟಿದ್ ಗಾದೆ. ವೇದ ಸುಳ್ಳಾದ್ರೂ ಗಾದೆ ಸುಳ್ಳಾಗಲ್ಲ. ಚಂದು, ನನ್ನ ತಾಯಿ ಬಗ್ಗೆ ಹೀಗೆಲ್ಲ ಮಾತಾಡಿದ್ರೆ ನಾನ್ ಸುಮ್ಮನೆ ಇರಲ್ಲ. ಯಾಕೆ? ನೀವು ನಮ್ಮಮ್ಮನ ಬಗ್ಗೆ ಏನೇನ್ ಮಾತಾಡ್ತೀರಾ ಅಂತ ನನಗೆ ಗೊತ್ತಿಲ್ಲ ಅಂತನಾ? ಎಲ್ಲ ಬಾಯ್ ಬಿಟ್ಟು ಹೇಳ ನಿಮ್ಗೆ? ಬೆಕ್ಕು ಕಣ್ಮುಚ್ಕೊಂಡು ಹಾಲು ಕುಡಿದ್ರೆ ಲೋಕಕ್ಕೆ ಗೊತ್ತಾಗಲ್ವಾ? ಚಂದು, ಚಂದು, ನಿನ್ ಕೈ ಮುಗಿತೀನಿ, ದಮ್ಮಯ್ಯ ಅಂತೀನಿ, ಇನ್ನೊಂದು ಮಾತಾಡ್ಬೇಡ ಮಗನೇ, ಪ್ಲೀಸ್. ಅಮ್ಮ, ನೀ ಸುಮ್ಮನಿರು ಅಂದಾಗೆಲ್ಲ ನಾನು ಬಾಯಿ ಮೇಲೆ ಬೆರಳು ಇಟ್ಕೊಂಡು ಸುಮ್ಮನೆ ಇದ್ದೀನಿ. ಈಗ ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ನೀ ಸುಮ್ಮನಿರು. ಆಡ್ಬಾರ್ದು ಮಾತನ್ನ ಆಡ್ಬಾರ್ದು ನಿಜ, ಆದ್ರೆ ಆಡ್ಬೇಕಾಗಿರೋ ಮಾತನ್ನ ಆಡದೆ ಇರಬಾರ್ದು. ಅತ್ತೆ, ಈಗ ನನ್ನ ಪ್ರಶ್ನೆಗೆ ಉತ್ತರ ಹೇಳ್ತಿರೋ ಇಲ್ವೋ? ಹೇಳೋದು ಕೇಳೋದು ಏನೂ ಇಲ್ಲ ಚಂದು. ಅವನ್ ಕೇಳ್ತಾ ಇದ್ದಾನೆ, ನಾನು ಉತ್ತರ ಹೇಳ್ತೀನಿ. ಮಧ್ಯದಲ್ಲಿ ಯಾರು ಮೂಗ್ ತೂರ್ಸ್ಬಾರ್ದು. ಅವನೇನೋ ಹುಡುಗಾಟ ಕೇಳಿದ್ರೆ ನೀನು ಏನಕ್ಕ? ಕಲ್ಪನಾ, ಅವನ್ ಕೇಳೋ ಪ್ರಶ್ನೆಗೆ ನೀನ್ ಯಾಕೆ ಉತ್ತರ ಕೊಡ್ಬೇಕು? Shut up! Shut up, please! ನನ್ನ ಅಣ್ಣನ ಮಗ ನನ್ನ ಪ್ರಶ್ನೆ ಕೇಳ್ತಾ ಇಲ್ಲ. ಸತ್ ಹೋಗಿರೋ ನನ್ನ ಅಣ್ಣ ಮಗನ್ ರೂಪದಲ್ಲಿ ಬಂದು ನನ್ನ ಪ್ರಶ್ನೆ ಕೇಳ್ತಾ ಇದ್ದಾನೆ. ಅದಕ್ಕೆ ನಾನು ಉತ್ತರ ಕೊಡ್ತೀನಿ. ನೀವ್ ಯಾರು ಮಾತಾಡಬಾರ್ದು. ಏನ್ ಹೇಳ್ದೆ ನೀನು? ಸತ್ತೋಗಿರೋ ಅಣ್ಣನ ಮೇಲೆ ದ್ವೇಷ ತೀರ್ಸ್ಕೊಳಕ್ಕಾಗ್ದೆ ಅದ್ಕೆ ಮೇಲೆ ದ್ವೇಷ ತೀರ್ಸ್ಕೊತಾ ಇದ್ದೀನಿ ಎಂದೆ ಅಲ್ವಾ? ಹೌದು, ನಿಜ. 3 ಜನ ತಂಗೀರ್ ಬಾಳಿಗೆ ಬೆಂಕಿ ಇಟ್ಟು ತನ್ ಸುಖನೇ ಮುಖ್ಯ ಅನ್ಕೊಂಡ ಅಣ್ಣ ಅದ್ಕೆ ಬಗ್ಗೆ ಯಾರಿಗೆ ತಾನೇ ಪ್ರೀತಿ ಹುಟ್ಟುತ್ತೆ ಚಂದು? ನಿನ್ನ ಅಮ್ಮನ ಪ್ರೇಮದ ಕಾರಣಕ್ಕೆ ನಾನು ನನ್ನ ಅಪ್ಪ ಅಮ್ಮನ ಪ್ರೀತಿ ಕಳ್ಕೊಂಡೆ. ಒಂದೇ ಊರು ಒಂದೇ ದಾರಿಲಿದ್ದ ತವ್ರ ಪ್ರೀತಿ ಕಳ್ಕೊಂಡೆ. ನನ್ ತಂಗಿದಿರ್ ಪ್ರೀತಿ ಕಳ್ಕೊಂಡೆ. ನನ್ನ ಗೊಂಬೆಗೆ ಅಜ್ಜಿ ತಾತನ ಪ್ರೀತಿ ಸಿಕ್ಲಿಲ್ಲ. ಇವರು ನನ್ನ ಗೊಂಬೆನ ಎತ್ತಾಡಿಸ್ಲಿಲ್ಲ, ಮುದ್ದಾಡ್ಲಿಲ್ಲ. ನನ್ನ ಮನೆ, ನನ್ನ ನಂದನವನದ ನಗುನ ಕೊಂದು ಹಾಕ್ದವಳ ಹೇಗ್ ಪ್ರೀತಿಸ್ಲಿ ಚಂದು? ಎಲ್ಲ ಇತ್ತು, ಆದ್ರೆ ಏನೂ ಇಲ್ಲ. ಸಮುದ್ರ ದಡದಲ್ಲಿ ಬಾಯ ನಿಂತವಳ ಹಾಗೆ ಜೀವನ ಪೂರ್ತಿ ನನ್ ಜೀವನ ಪೂರ್ತಿ ಹೀಗೆ ನಾನು ಒಬ್ಳು ಮಗಳಲ್ವಾ ಚಂದನ್? ನನಗೂ ಅಮ್ಮ ಬೇಕಲ್ವಾ? ನಾನು ನಿಮ್ಗೆ ಹೇಗೆ ಹೇಳಲಿ? ನನ್ನ ಕಷ್ಟನ ಯಾರಿಗೆ ಹೇಳಲಿ?
ತಂದೆ ತೋರ್ಬೆಳ್ ಹಿಡ್ದು ಅಂಬೆಗಾಲಿಡೋದನ್ನ ಕಲಿದೇ ಇರೋ ಮಗು ನಾನು. ಅಪ್ಪ ಅಪ್ಕೊಂಡಿದ್ದು ಗೊತ್ತಿಲ್ಲ, ನನಗೆ ಮುತ್ತು ಕೊಟ್ಟಿದ್ದು ಗೊತ್ತಿಲ್ಲ. ನನ್ನನ್ನ ಬಿಟ್ಟು ದೇವ್ರ ಹತ್ರ ಹೋಗಿರೋದು ಮಾತ್ರ ಗೊತ್ತು. ಅದಕ್ಕೆ ನನಗೆ ದೇವ್ರ ಕಂಡ್ರೆ ಕೋಪ, ಅಸಹನೆ. ಚಿಕ್ಕವನಾಗಿದ್ದಾಗ ನನ್ನ ಫ್ರೆಂಡ್ಸ್ನ ಅವ್ರ ತಂದೆ ತಾಯಿ ಕೈ ಹಿಡ್ಕೊಂಡು ಸ್ಕೂಲಿಗೆ ಕರ್ಕೊಂಡ್ಬರ್ತಿದ್ರು. ನಾನು ಅಮ್ಮನ ಕೇಳಿದ್ರೆ ತನ್ನ ಬಲಗೈ ಕೊಟ್ಟು ಅಮ್ಮನ ಕೈ, ತನ್ನ ಎಡಗೈ ಕೊಟ್ಟು ಅಪ್ಪನ ಕೈ ಅಂತ ಹೇಳಿ ಸಮಾಧಾನ ಮಾಡ್ತಿದ್ಲು. ತಂದೆ ತೋರ್ಬೆಳ್ ಹಿಡ್ದು ಅಂಬೆಗಾಲಿಡೋದನ್ನ ಕಲಿದೇ ಇರೋ ಮಗು ನಾನು. ಅಪ್ಪ ಅಪ್ಕೊಂಡಿದ್ದು ಗೊತ್ತಿಲ್ಲ, ನನಗೆ ಮುತ್ತು ಕೊಟ್ಟಿದ್ದು ಗೊತ್ತಿಲ್ಲ. ನನ್ನನ್ನ ಬಿಟ್ಟು ದೇವ್ರ ಹತ್ರ ಹೋಗಿರೋದು ಮಾತ್ರ ಗೊತ್ತು. ಅದಕ್ಕೆ ನನಗೆ ದೇವ್ರ ಕಂಡ್ರೆ ಕೋಪ, ಅಸಹನೆ. ಚಿಕ್ಕವನಾಗಿದ್ದಾಗ ನನ್ನ ಫ್ರೆಂಡ್ಸ್ನ ಅವ್ರ ತಂದೆ ತಾಯಿ ಕೈ ಹಿಡ್ಕೊಂಡು ಸ್ಕೂಲಿಗೆ ಕರ್ಕೊಂಡ್ಬರ್ತಿದ್ರು. ನಾನು ಅಮ್ಮನ್ ಕೇಳಿದ್ರೆ ತನ್ನ ಬಲಗೈ ಕೊಟ್ಟು ಅಮ್ಮನ ಕೈ, ತನ್ನ ಎಡಗೈ ಕೊಟ್ಟು ಅಪ್ಪನ ಕೈ ಅಂತ ಹೇಳಿ ಸಮಾಧಾನ ಮಾಡ್ತಾರೆ. ಭಗವಂತ, ನನ್ ಮಗನ್ ಮಾತ್ ನಿಲ್ಸು, ನನ್ ಮಗನ್ ಮಾತ್ ನಿಲ್ಸು. ನಿಮ್ಮ ಹತ್ರ ಎಲ್ಲಾನು ಇತ್ತು, ಎಲ್ರೂ ಇದ್ರು. ಆದ್ರೂ ಕೋಪದ ಕಾರಣಕ್ಕೆ, ದ್ವೇಷದ ಕಾರಣಕ್ಕೆ ಎಲ್ಲಾನು ನಿರಾಕರಿಸ್ಬಿಟ್ರು. ನೀವು ಅಪ್ಪ ಅಮ್ಮ ಪಕ್ಕದಲ್ಲೇ ಇದ್ರು ಬೇಡ ಅಂದ್ರೆ, ಆದ್ರೆ ನಾನು ಅಪ್ಪ ಬೇಕು ಅಂತ ಬೇಡ್ಕೊಂಡ್ರು ದ್ವೇಷದ ಕಾರಣಕ್ಕೆ ನೀವು ಇರೋದನ್ನ ಬೇಡ ಅಂದ್ರೆ, ಆದ್ರೆ ನಾನು ಪ್ರೀತಿ ಕಾರಣಕ್ಕೆ ಇಲ್ದೇ ಇರೋದನ್ನ ಬೇಡ್ಕೊಂಡೆ. ಅಪ್ಪನ ಬಗ್ಗೆ ಅಮ್ಮನ್ ಕೇಳಿದ್ರೆ ಅಜ್ಜಿ ತಾತನ್ನ ತೋರಿಸ್ಬಿಟ್ಟು ಇವ್ರನ್ನ ನನ್ನ ನೋಡ್ಕೊಳಕ್ ಬಿಟ್ಬಿಟ್ಟು ಹೋಗ್ಯಾರ ಅಂತ ಹೇಳಿದ್ರು. ಇಷ್ಟು ದಿನ ನಾನು ಅದನ್ನೇ ನಂಬ್ಕೊಂಡಿದ್ದೆ. ಇಲ್ದೇ ಇರೋ ಅಪ್ಪನ್ನ ನಾನು ಪ್ರೀತಿಸೋದ್ರಲ್ಲೂ ಅರ್ಥ ಇಲ್ಲ, ಎದುರಿಗಿರೋ ಅತ್ಗೆನ ನೀವು ದ್ವೇಷ ಮಾಡೋದ್ರಲ್ಲೂ ಅರ್ಥ ಇಲ್ಲ ಅತ್ತೆ. ನೀನ್ ಏನೇ ಹೇಳು ಚಂದು, ಈಗ್ಲೂ ನಾನ್ ನಿನ್ ತಾಯಿನ ದ್ವೇಷಿಸ್ತಾನೆ ಇದ್ದೀನಿ.